ಒಂದ್ ಕಡೆ ಇದೇ ರಾಮನ ಭಕ್ತರನ್ನ ಅರೆಸ್ಟ್ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ನಡೀತಾ ಇದೆ ಇವತ್ತು ಬಿಜೆಪಿ ಅಂತೂ. ಅದೇ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರ ಹೇಳಿಕೆ ಗಮನಿಸಿದ್ದೀರಿ ಅಂತ ಕಾಣಿಸುತ್ತೆ, ಏನ್ ರಿಯಾಕ್ಟ್ ಮಾಡ್ತೀರಿ ಅದಕ್ಕೆ? ನೋಡಿ, ಇವತ್ತು ಬಿ ಕೆ ಹರಿಪ್ರಸಾದ್ ಅವರು ಅವರ ಸ್ವಪಕ್ಷದಲ್ಲೇ ಅವರನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವರ ಹೊರಗಿಟ್ಟಿದ್ದಾರೆ. ಅವರೇ ಅವರ ಅಭಿಪ್ರಾಯಗಳನ್ನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಅದರಿಂದಾಗಿ ನಾವು ಶ್ರೀರಾಮ ಮಂದಿರದ ಉದ್ಘಾಟನೆಗೆ ರಾಮ ಭಕ್ತರು ಮತ್ತೆ ದೇಶಭಕ್ತರನ್ನು ಆಹ್ವಾನಿಸಿದೆ, ಯಾರೇ ದೇಶ ವಿರೋಧಿಗಳನ್ನು ಆಹ್ವಾನಿಸಲಿಲ್ಲ. ಅದರಿಂದಾಗಿ ಬಿ ಕೆ ಹರಿಪ್ರಸಾದ್ ಒಬ್ಬ ಹಿಂದೂ ಆಗಿ ಯಾವತ್ತು ಕೂಡ ಬರ್ಬೋದು ಸ್ವಾಗತ. ಅವರೇ ಹಿಂದೂ ಅಲ್ಲ ಅಂತ ಹೇಳಿ ಈ ಹೇಳಿಕೆ ಮೂಲಕ ಅವರು ಸಾಬೀತುಪಡಿಸಿದ್ದಾರೆ. ಅದಷ್ಟರಲ್ಲಿ ಅವರ ಹೇಳಿಕೆಗಳನ್ನು ಮತ್ತೊಂದು ಅವರು ಆಲೋಚನೆ ಮಾಡಿ ಕೊಡೋದು ಸೂಕ್ತ. ಮತ್ತೆ ಗೋಧ್ರಾ ಘಟನೆ ಅಂದ್ರೆ ಕಾಂಗ್ರೆಸ್ ಪ್ರೇರಿತ ಘಟನೆ ಅದು. ಬಿ ಕೆ ಹರಿಪ್ರಸಾದ್ ಅವರು ಮತ್ತೆ ಅದನ್ನು ಆ ಬಗ್ಗೆ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಆ ಗೋಧ್ರಾ ಘಟನೆ ಬಗ್ಗೆ ಬಿ ಕೆ ಹರಿಪ್ರಸಾದ್ ಕೈವಾಡ ಉಂಟು, ಅದರಿಂದ ಕೈವಾಡ ಯಾರು ಬಿ ಕೆ ಹರಿಪ್ರಸಾದ್ ಗುರುತು. ಅದರಿಂದಾಗಿ ಆ ಲೋಕಾರ್ಪಣಾ ಕಾರ್ಯಕ್ಕೆ ಹೋಗುವಂತ ಭಗವತ್ ಭಕ್ತರಿಗೆ ರಾಮ ಭಕ್ತರನ್ನು ತಡೆಯುವಂತ ಇಂಡೈರೆಕ್ಟ್ ಆಗಿ ತಡೆಯುವಂತ ಪ್ರಯತ್ನ ಬಿ ಕೆ ಹರಿಪ್ರಸಾದ್ ಮೂಲಕ. ಬಿಜೆಪಿಗೆ ಒಂದು ಅಸ್ತ್ರಗಳಿಲ್ಲ, ಸೊ ಈ ಒಂದು ಇದ್ರಲ್ಲಿ ಏನಾದ್ರೂ ಒಂದು ಅಹಿತಕರ ಘಟನೆಯನ್ನ ಸೃಷ್ಟಿ ಮಾಡಿಕೊಂಡು ಅಡ್ವಾಂಟೇಜ್ ಅನ್ನ ತೆಗೆದುಕೊಳ್ಳಿಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ ಅನ್ನುವ ರೀತಿಯಾದಂತ ಸ್ಟೇಟ್ಮೆಂಟ್ ಇದು. ರಾಮ ಮಂದಿರ ಬಿಜೆಪಿಯ ಕಾರ್ಯಕ್ರಮ ಅಲ್ಲ, ರಾಮ ಮಂದಿರ ಭಗವತ್ ಭಕ್ತರ ಹಿಂದೂಗಳ ಒಂದು ಕಾರ್ಯಕ್ರಮ. ಇವತ್ತು ಕಾಂಗ್ರೆಸ್ ಅವರು ಮಠ ಮಂದಿರಗಳಿಗೆ ಹೋಗುದಿಲ್ಲ, ಕಾಂಗ್ರೆಸ್ ಅವರು ದೇವಸ್ಥಾನದಲ್ಲಿ ಪೂಜೆ ಕೊಡುದಿಲ್ಲ. ಅಂದ್ರೆ ದೇವಸ್ಥಾನಗಳು ಹಿಂದೂಗಳಿಗೆ ಅಂತ ಆಗಿದ್ರೆ ಅವ್ರೇಕೆ ಹೋಗ್ತಾರೆ? ಅವ್ರು ಇಲ್ಲಿ ಭಾರತದಲ್ಲಿ ಇರ್ಲಿಕ್ಕೆ ಏನ ಅರ್ಹರಲ್ಲ. ಈ ಹೇಳಿಕೆ ಮೂಲಕ ಬಿ ಕೆ ಹರಿಪ್ರಸಾದ್ ಬಹುಶಃ ನಮ್ಮ ರಾಜ್ಯದಲ್ಲಿ ಅಲ್ಲ ದೇಶದಲ್ಲಿ ಇರ್ಲಿಕ್ಕೆ ಕೂಡ ಅರ್ಹರಲ್ಲ. ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಹೋಗಿ ನೆಲೆಗೂಡುದು ಒಳ್ಳೆ ಅಂತ ಕಾಣ್ತದೆ. ಅದಷ್ಟರಲ್ಲಿ ಅವರನ್ನ ಟೋಟಲಿ ಈಸ್ ನೆಗ್ಲಿಜಿಬಲ್, ಅವರ ಪಾರ್ಟಿಯಲ್ಲಿ ಅವರನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಅವರ ಬದಿಗಿಟ್ಟಿದ್ದಾರೆ. ಅವರ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಅವರನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಅದರಿಂದಾಗಿ ಈ ಹೇಳಿಕೆಗಳನ್ನು ನಾವು ಲೆಕ್ಕಕ್ಕೆ ತಗೊಳ್ಳುವುದಿಲ್ಲ. ಅದಕ್ಕೆ ಉತ್ತರಗಳು ದೇಶದ ಬಟ್ ಒಂದು ಮಾತು ಹೇಳ್ತಾರೆ ಸರ್, ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಒಡಿಶಾದಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಬಿಜೆಪಿಯ ಪದಾಧಿಕಾರಿಗಳು ಕಾರ್ಯಕರ್ತರನ್ನ ಕರೆಸ್ಬಿಟ್ಟು ಅವ್ರಿಗೊಂದು ಸೂಚನೆಯನ್ನ ಕೂಡ ಕೊಡ್ಲಾಗಿದೆ, ಒಂದು ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡ್ತಾರೆ. ಅಂದ್ರೆ ಡೈರೆಕ್ಟ್ಲಿ ಬಿಜೆಪಿಯ ಪಕ್ಷವನ್ನು ಕೂಡ ಗುರಿಯಾಗಿಸಿರುವಂತದ್ದು ಇಲ್ಲಿ. ಬಿ ಕೆ ಹರಿಪ್ರಸಾದ್ ಅವರು ಕನಸು ಕಾಣ್ತಿದ್ದಾರೆ, ಹಗಲು ಕನಸು ಕಾಣ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಉಂಟು. ಅವ್ರು ಫಸ್ಟ್ ಗೆ ಅವರ ಪಕ್ಷದಲ್ಲಿರುವ ಭಿನ್ನ ಮತಗಳು ಗೊಂದಲಗಳನ್ನು ಸರಿ ಮಾಡ್ಲಿಕ್ಕೆ ಪ್ರಯತ್ನಗಳನ್ನು ಮಾಡಲಿ. ಹಿಂದೂ ಧರ್ಮದ ಬಗ್ಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಬಹಳಷ್ಟು ಜನ ಸಂಸ್ಥೆಗಳಿದ್ದಾರೆ. ಇವರಿಗೆ ಅವರ ಮಾರ್ಗದರ್ಶನ ಅಗತ್ಯ ಇದ್ರೆ ನಮ್ ಜೊತೆ ಕೈಜೋಡಿಸ್ಲಿ, ಇಲ್ಲದಿದ್ದ ಅಂತ ಹೇಳಿದ್ರೆ ಅವರ ನಾನು ಹಿಂದೂ ವಿರೋಧಿ, ನಾನು ಹಿಂದೂ ಅಲ್ಲ ಎಂಬುದನ್ನು ಅವ್ರು ಹೇಳಿಕೆ ಹೇಳಿಕೊಳ್ಳುವ ಮೂಲಕ ಸಾಬೀತು ಬರ್ತದೆ. ಅದು ಬಿಟ್ಟು ಹಿಂದೂ ಧರ್ಮದ ಬಗ್ಗೆ ಮಾರ್ಗದರ್ಶನ ಮಾಡುವಂತ ಅರ್ಹತೆ ಯೋಗ್ಯತೆ ಬಿ ಕೆ ಹರಿಪ್ರಸಾದ್ ಇಲ್ಲ. ಅವರ ಪಕ್ಷದಲ್ಲಿರುವ ವ್ಯತ್ಯಾಸಗಳು ಗೊಂದಲಗಳ ಬಗ್ಗೆ ಅವ್ರು ಚರ್ಚೆ ಮಾಡ್ಲಿ, ಅದನ್ನ ಸರಿ ಮಾಡ್ಲಿ, ಆ ಸರಿಯಾದ ದಾರಿಯಲ್ಲ ನಡೆಯುವಂತ ಕೆಲಸ ಮಾಡ್ಲಿ. ಇವತ್ತು ಅವರು ಈ ರೀತಿ ಹೇಳಿಕೆಗಳನ್ನು ಕೊಡುವಾಗ ಅವರ ಹೆಂಡತಿ ಮಕ್ಕಳು ಕೂಡ ಇವತ್ತು ದೇವಸ್ಥಾನ ಮತ ಮಂದಿರಿಗೆ ಹೋಗ್ತಾರೆ. ಆ ರೀತಿಯ ಪಾಪಗಳು ಅವರಿಗೆ ಮತ್ತು ಅವರ ಹೆಂಡತಿ ಮಕ್ಕಳಿಗೆ ತಕ್ಕುವಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಗಳನ್ನು ಸೂಕ್ತ ಅಲ್ಲ ಅಂತ ಒಬ್ಬ ಹಿರಿಯರಿಗೆ ನಾನು ಮನವಿಯನ್ನು ಮಾಡ್ತೇನೆ. ಓಕೆ, ಧನ್ಯವಾದ ಯಶಪಾಲ್ ಸುವರ್ಣ ಅವರ ನ್ಯೂಸ್ 18 ಜೊತೆ ಮಾತನಾಡಿದಕ್ಕೆ. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.